السلام علیکم، میں منور جلانی آپ کی خدمت میں حاضر ہوں۔ آج کی دستک نیوز کرناٹکا میں آپ لوگوں کا خیر مقدم ہے۔ ناظرین، یہ وہ لوگ ہوتے ہیں جو بڑے عہدوں پر فائز رہ کر بھی انسانیت سے اور خدمات سے کوسوں دور رہتے ہیں۔ جی ہاں ناظرین، لیکن ایسے لوگوں کے مقابلے میں کچھ لوگوں سے اللہ تعالیٰ اچھے کام بھی لیتا ہے۔ چاہے وہ کسی بھی مشکلات کا، مصیبتوں کا دور آئے، چند فرشتوں کو انسان کا روپ دے کر حالات پر قابو پانے اور سمسیاؤں کے سمادھان کے لیے بھیج دیتا ہے۔ جی ہاں، یا انسانوں کو فرشتوں سے رہنما بنا کر کام لے لیتا ہے۔ افسوس تو یہ ہے کہ ایسے لوگوں کو ہم جیسے لوگ عزت افزائی کرنے سے بھی دور رہتے ہیں۔ جی ہاں ناظرین، یہ سوچنے کا مقام ہے، کچھ ایسے ہی لوگ ہماری نظروں سے دور ہیں۔ جو لوگ اپنی جان و مال کی فکر نہ کرتے ہوئے حالات سے لڑنے کے لیے مصیبتوں کے سامنے ایک ڈھال بن کر کھڑے ہو جاتے ہیں۔ جی ہاں ناظرین، آپ نے بالکل ٹھیک سمجھا، میں سوشل ڈیموکریٹک ٹریڈ یونین کی بات کر رہا ہوں، جن کے کام آپ کی نظروں سے چھپے نہیں۔ آج آپ دیکھ سکتے ہیں، یہاں شہر میسور میں ایک سوشل ڈیموکریٹک ٹریڈ یونین کی جانب سے ایک کیمپ رکھا گیا، جس میں اسٹیٹ لیول اور ڈسٹرکٹ لیول، اور یعنی اسٹیٹ پریسیڈنٹ فضل اللہ صاحب سوشل ڈیموکریٹک ٹریڈ یونین اور اسٹیٹ سیکرٹری یعنی کرناٹکا اسٹیٹ سیکرٹری خادر فرنگی پیٹ۔ جی ہاں ناظرین، اس کے ساتھ ساتھ چامراج نگر ڈسٹرکٹ کے، کوڈک ڈسٹرکٹ کے، ٹمکور ڈسٹرکٹ کے اور میسور ڈسٹرکٹ کے پریزیڈنٹ بھی شامل تھے۔ یہ صرف یہی ایک فکر لے کر کہ بہتر سے بہتر طریقے سے کس طرح مظلوم اور مفلس لوگوں کی مدد کیا جائے۔ آپ ہمارے ساتھ بنے رہیے، اور امید کرتا ہوں کہ ایسے لوگوں کی عزت افزائی میں آپ لوگوں کا بھرپور ساتھ ہوگا۔ السلام علیکم و رحمۃ اللہ وبرکاتہ۔ سوشل ڈیموکریٹک ٹریڈ یونین وتیندا ಈ ವರ್ಷದ ಅಂದರೆ 2024-25 ಸಾಲಿನಲ್ಲಿ ನಾಯಕತ್ವ ಶಿಬಿರ ತರಬೇತಿಗಳನ್ನು ಮಾಡ್ಕೋಬೇಕು ಅಂತ ನ್ಯಾಷನಲ್ ಕಮಿಟಿ ಅಂದರೆ ರಾಷ್ಟ್ರೀಯ ಕಮಿಟಿ ಮತ್ತು ಸ್ಟೇಟ್ ಕಮಿಟಿ ನಿರ್ಧಾರ ಕೈಗೊಂಡಿತ್ತು. ಅದರಂತೆ ಕಳೆದ ವಾರ 8-8 ಬೆಂಗಳೂರಿನಲ್ಲಿ ನಡೆಯಿತು. ಸೊ ಈ ದಿನ ಇವತ್ತು ಮೈಸೂರಿನಲ್ಲಿ ಮೈಸೂರು, ತುಮಕೂರು ಮತ್ತು ಕೊಡಗು ಈ ಮೂರು ಜಿಲ್ಲೆಗಳನ್ನು ಸಂಯುಕ್ತಾಶ್ರಯದಲ್ಲಿ ನಾಯಕತ್ವ ತರಬೇತಿ ಶಿಬಿರವನ್ನು ನಾವು ಕೈಗೊಂಡಿದ್ದೇವೆ. ಇದರ ಬಹಳ ಮುಖ್ಯವಾಗಿ ಇದರ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಯೂನಿಯನ್ಗಳಲ್ಲಿ ಇರುವ ಮುಂಬರುವ ನಾಯಕರು, ಮುಂಬರುವ ಎಲ್ಲ ನಮ್ಮ ಸಮಿತಿಯ ಸದಸ್ಯರುಗಳನ್ನು ನಾಯಕತ್ವದ ಒಂದು ಪ್ರಾಬಲ್ಯತೆ ಅವ್ರಿಗೆ ಕೊಡಬೇಕು, ಅದ್ರ ಬೇಕಾದ ಸೂಚನೆಗಳನ್ನು ಅವ್ರಿಗೆ ಕೊಡಬೇಕು, ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಿ ಅವರು ಸಹ ಎರಡನೇ ದರ್ಜೆಯ ನಾಯಕತ್ವಕ್ಕೆ ಬಂದು ಸಲುಬೇಕು. ಯಾಕಂತ ಹೇಳಿದ್ರೆ ಅವರು ಮುಂದಿನಿತ್ತು ಮುಂದೆ ಕೆಲಸ ಮಾಡುವಂಥ ವ್ಯಕ್ತಿಗಳು, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಏನೇನು ಹೇಳುತ್ತೆ, ಆ ರೀತಿ ಎಲ್ಲ ರೀತಿಯ ಮಾಹಿತಿಗಳನ್ನು ಅವ್ರು ಕೊಡಲಿಕ್ಕೆ ನಾವು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಬಹುಶಃ ಈ ಶಿಬಿರ ಇಡೀ ಕರ್ನಾಟಕದಲ್ಲಿ ಸುಮಾರು 8-9 ಜಾಗದಲ್ಲಿ ನಮ್ಮದು ನಡೆಯಲಿದೆ. ಈ ಕಾರ್ಯಕ್ರಮದಿಂದ ಆಗುತ್ತಿರುವ ಒಂದು ದೊಡ್ಡ ಪ್ರಯೋಜನ ಅಂತ ಹೇಳಿದ್ರೆ, ನಮ್ಮಲ್ಲಿರುವ ಎಲ್ಲ ಜಿಲ್ಲೆಗಳ ನಾಯಕರು ಆಗಿರ್ಬೋದು, ಏರಿಯಾ ನಾಯಕರು ಇರ್ಬೋದು, ಯೂನಿಟಿನ ನಾಯಕರುಗಳು, ಇವರು ನಾಯಕತ್ವದ ಬಗ್ಗೆ ತಮ್ಮ ಅನುಭವಗಳನ್ನು ಇನ್ನಷ್ಟು ಉತ್ತೀರ್ಣಗೊಳ್ಳಲಿಕ್ಕೆ ಮತ್ತು ಅಭಿವೃದ್ಧಿಶೀಲತೆಯಲ್ಲಿ ತಮ್ಮ ತಮ್ಮ ಕೆಲಸಗಳನ್ನು ನಿರ್ವಹಿಸಲಿಕ್ಕೆ ಸಹಾಯ ಆಗುತ್ತೆ. ಆದುದರಿಂದ ಈ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ನಮ್ಮೆಲ್ಲ ಜಿಲ್ಲೆಯ ಉಸ್ತುವಾರಿಗಳಿಗೂ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ನಮ್ಮ ಕಾರ್ಯಕರ್ತರುಗಳಿಗೂ ಮತ್ತು ಯೂನಿಯನ್ ಪದಾಧಿಕಾರಿಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು SDTU ಕರ್ನಾಟಕದಿಂದ ನಾನು ಅರ್ಪಿಸ್ತಿದ್ದೇನೆ. ಜೈ ಹಿಂದ್, ಜೈ SDTU. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತು. ಸೋಷಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಮೈಸೂರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅಲ್ತಾಬಾದ್ಕರ್. ಆಜ್ ಕಾ ಬಾತ್ ಕರ್ನೆ ಕಾ ಮಕ್ಸದ್ ಕ್ಯಾ ಹೈ, ಆಜ್ ಹಮಾರೆ ಸಾಥ್ ಸೋಷಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಮೈಸೂರು ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ಹಮಾರೆ ಫಜ್ಲುಲ್ಲಾ ಸಾಬ್,
ಅವ್ರ ಸೆಕ್ರೆಟ್ರಿ ಅಮ್ಮರ ಖಾದರ್ ಫಿರಂಗಿ ಪೇಟ್ ಸಾಬ್ ಆಜ್ ಜೊ ಹೈ ಏಕ ತರಬೇತಿ ಕ್ಯಾಂಪ್ ರಖೇ ಜಿಸ್ಕೆ ಅಂದರ ವಾರ ಮೈಸೂರು ಡಿಸ್ಟ್ರಿಕ್ ಅವ್ರ ಕೊಳಗ್ ಡಿಸ್ಟ್ರಿಕ್ ಅವ್ರ ಚಾಮರಾಜನಗರ ಡಿಸ್ಟ್ರಿಕ್ ಅವ್ರ ತುಮಕೂರು ಡಿಸ್ಟ್ರಿಕ್ ತಮಾಮ್ ಜೋ ಪ್ರೆಸಿಡೆಂಟ್ಸ್ ಯಹಾಂ ಪರ್ ಮೌಜೂದ್ ಹಿ ಕ್ಯೂಂಕಿ ಯೂನಿಯನ್ ಜೊ ಹೈ ಪಿಛಲೆ ಪಾಂಚ ಸಾಲೋ ಸೆ ಮುಸಲ್ಸಿಲ್ ಕಾಮ್ ಕರ್ತೆ ಆ ರಹಿ ಹೈ ಅಭಿ ಆಪ್ ದೇಖ ರಹಿ ಚಂದ ದಿನ ಸೆ ಜೋ ಹೈ ಜೈಸಾ ರೋಡ್ ಕೆ ಇಶ್ಯೂಸ್ ಹೈ ಔರ್ ಲೇಬರ್ಸ್ ಕೆ ಇಶ್ಯೂಸ್ ಹೈ ಔರ್ ಉಸ್ಕೆ ಸಾಥ್ ಸಾಥ್ ಬಿಲೆಟ್ ಕಾಮ್ ಕಾ ಏಕ ಬಹುತ್ ಬಡಾ ಏಕ ಅಲ್ಹಮ್ದುಲಿಲ್ಲಾ ಯೂನಿಯನ್ ಕೆ ಜರಿಯೆ ಸೆ ಜೋ ಕಾಮ್ ಹೋ ರಹಾ ಹೈ ಹಮಾರೆ ಮೈಸೂರು ಡಿಸ್ಟ್ರಿಕ್ ಕೆ ಅಂದರ್ ವಾರ್ ಅಲ್ಹಮ್ದುಲಿಲ್ಲಾ ಮೊಬೈಲ್ ಯೂನಿಯನ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಹಮಾರೆ ವಸೀಮ್ ಭೈ ಔರ್ ಇಮ್ರಾನ್ ಭೈ ಹಮಾರೆ ಸಾಥ್ ಹಾಥ್ ಖಂದೆ ಸೆ ಖಂದಾ ಮಿಲಾಕರ್ ಕಾಮ್ ಕರ್ ರಹಿ ಔರ್ ಹಮಾರೆ ಮೆಕ್ಯಾನಿಕ್ ಅಂಡ್ ಡೀಲರ್ಸ್ ಯೂನಿಯನ್ ಕೆ ಪ್ರೆಸಿಡೆಂಟ್ ಹಮಾರೆ ಮುಜ್ಜು ಭೈ ಔರ್ ಹಮಾರೆ ಸೆಕ್ರೆಟರಿ ಸಾಬ್ ಹಮಾರೆ ತನ್ವೀರ್ ಸಾಬ್ ಔರ್ ಕಾರ್ ಪ್ರೆಸಿಡೆಂಟ್ ಹಮಾರೆ ಕಾರ್ ಯೂನಿಯನ್ ಕೆ ಪ್ರೆಸಿಡೆಂಟ್ ಹಮಾರೆ ರಾಹಿಲ್ ಭೈ ಔರ್ ಬಹುತ್ ಸಾರೆ ಮೆಂಬರಾನ್ ಹಮಾರೆ ಸಾಥ್ ಜುಡ್ಕರ್ ಕಾಮ್ ಕರ್ ರಹಿ ಔರ್ ಇಸ್ಕೆ ಸಾಥ್ ಸಾಥ್ ಹಮಾರೆ ಸಾಥ್ ಶೇಖ್ ಸಾಬ್ ಔರ್ ಇಮ್ರಾನ್ ಭೈ ಔರ್ ಹಮಾರೆ ಕೊಳಕ್ಕೆ ಬಹುತ್ ಸಾರೆ ಮೆಂಬರಾನ್ ಅವ್ರ ಕಲ್ ಬಿ ಜೊ ಹೈ ಏಕ ಬಹುತ್ ಏಕ ದುಃಖಿ ಏಕ ಘಟನಾ ಹುಯಿ ಮೈಸೂರ್ ಕೆ ಅಂದರ್ ವಾರ ಏಕ ಕೊಳಕ್ಕೆ ಹಮಾರೆ ಸಾಥಿ ಜೊ ಹೈ ತೀಸ್ ಸಾಲ್ ಈ ನೌಜವಾನ್ ಜೋ ಬುಖಾರ್ ಕಿ ವಜಹ ಸೆ ಮೈಸೂರ್ ಕೆ ಅಂದರ್ ವಾರ ಅಡ್ಮಿಟ್ ಹುಯೆ ಥೆ ಕಲ್ ಸವೇರೆ ಜೊ ಹೈ ಉನ್ಕಾ ಇಂತಿಖಾಲ್ ಹೋ ಗಯಾ ತೊ ಫೌರನ್ ಜೈಸೆ ಈ ಕೊಳಕ್ ವಾಲೆ ಹಮಾರೆ ಸ್ಟೇಟ್ ಪ್ರೆಸಿಡೆಂಟ್ ಸಾಬ್ ಹಮಾರೆ ಫಜಲುಲ್ಲಾ ಅಭಿ ಕೂ ಕಾಂಟ್ಯಾಕ್ಟ್ ಕರೆ ತೊ ಫಜಲುಲ್ಲಾ ಅಭಿ ಮುಂಜೆ 10 ಬಜೆ ಫೋನ್ ಕರೆ ಅಲ್ತಾ ಭೈ ಸಾ ಇಂತಿಖಾಲ್ ಹೋ ಗಯಾ ಬಡಿ ಹಾಸ್ಪಿಟಲ್ ಕೆ ಅಂದರ್ ಫೌರನ್ ಅಪೆ ಕ್ಯಾ ಹೈ ದೇಖೋ ಅವ್ರಿಗೂ ಬೋಲ್ಕೊ ತೊ ಜಾಕರ್ ಜೊ ದೇಖೆ ದೇಖ ಕರ್ ವಹಾ ಬಿಲ್ಡಿಂಗ್ ಕಾ ಭಿ ಏಕ ಇಶ್ಯೂ ಥಾ ತೊ ಬಾತ್ ಕರ್ ಕರ್ ಡಾಕ್ಟರ್ಸ್ ಕೋ ಔರ್ ವಹಾ ಕೆ ಆರ್ ಎಮ್ ಓ ಕೋ ಬಾತ್ ಕರ್ ಕರ್ ಜೋ ಹೈ ಬಾಳಿ ಕೋ ಫೌರನ್ ಲೀಲಾಕಾರ್ ಕೋ ಉಸೂಲ್ ದೇಕರ್ ಜೋ ಹೈ ಕುಶಾಲ್ ನಗರ್ ಕೋ ಜೋ ಹೈ ರವಾನಾ ಕಿಯೆ ಅಲ್ಹಮ್ದುಲಿಲ್ಲಾ ಯೂನಿಯನ್ ಕೆ ಜಬ್ ಸೆ ಬನಿ ಹೈ ಬಹುತ್ ಸಾರೆ ಕಾಮ್ ಸೋಶಲ್ ಕಾಮ್ ಔರ್ ಬಹುತ್ ಸಾರೆ ಕಾಮ್ ಚಲ್ ರಹೆ ಹೈ ಮೈ ಉಮ್ಮೀದ್ ಕರ್ತಾ ಹೂಂ ಹಮಾರೆ ಯೂನಿಯನ್ ಕೆ ತಮಾಮ್ ಮೆಂಬರಾ ಏಕ ಫ್ಯಾಮಿಲಿ ಕೆ ಸರ್ ಕಾ ಮಿಲ್ ಜುಲ್ ಕರ್ ಇನ್ಶಾಲ್ಲಾ ಕಾಮ್ ಕರೆಂಗೆ ಯಹಿ ಬಾತ್ ಕಹತೆ ಹುಯೆ ಮೈ ಅಪ್ನಿ ಬಾತ್ ಖತಮ್ ಕರ್ತಾ ಹೂಂ ಜೈ ಹಿಂದ್ ಜೈ ಜಿ ಟಿ ಯು ನನ್ನ ದಿನ ನಿನ್ನೆ ದಿನ ಕೊಡಗಿನ ಒಬ್ಬ ಆಟೋ ಚಾಲಕ ಒಂದು ಡೆಂಗ್ಯೂ ಜ್ವರದಿಂದ ಇಲ್ಲಿನ ಮೈಸೂರಿನ ಕೆ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದರು. ಅವರು ಇಲ್ಲಿ ಯಾರು ಪರಿಚಯದವರು ಇರಲಿಲ್ಲ. ಕೊಡಗಿನಿಂದ SDTO ಸೆಕ್ರೆಟರಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ನಾವು ದೂರವಾಣಿ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರಿಗೂ ಆಗ ಅಲ್ತಾಬ್ ಭಾಯಿ ಅವರಿಗೂ ತನ್ವೀರ್ ಸಾಬ್ ಅವರಿಗೂ ಫೋನ್ ಮಾಡಿದಾಗ ಅವರು ಸ್ಪಂದಿಸಿ ಆ ಅಂತಿಮ ಕಾರ್ಯ ಸ್ಥಾನದ ಕಾರ್ಯಕ್ರಮ ಏನಿದೆ ಕೊಡಗು ಮೈಸೂರು ಡಿಸ್ಟಿಕ್ SDTO ವತಿಯಿಂದ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಅದರಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಒಂದೇ ಮಾತಿನಲ್ಲಿ ಕೊಡಗು ಜಿಲ್ಲಾ SDTO ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದೇವರು ಅವರಿಗೆ ಇನ್ನು ಮುಂದೆ ಇಂಥ ಕಾರ್ಯಕ್ರಮವನ್ನು ಮಾಡಲು ಅವರು ಪ್ರೇರಣೆ ನಮಗೆ ಎಲ್ಲರಿಗೂ ಕೂಡ ಅಲ್ಲಾಹು ತೌಫೀಕ್ ನೀಡಲಿ ಅಂತ ದುಆ ಮಾಡ್ತಾ ಇದ್ದೇನೆ. ಥ್ಯಾಂಕ್ ಯು ಸರ್.